ಹಲೋ, ಹಾಯ್, ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್. ನಾನಿವತ್ತು ಒಂದು ಸ್ಪೆಷಲ್ ವಿಡಿಯೋನ ತಂದಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲೇ ಹೇಳಿದಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ನಾನೊಂದು ಗುಡ್ ನ್ಯೂಸ್ನ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಆ ವಿಡಿಯೋನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ತುಂಬ ದಿನದಿಂದ ನನಗೆ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕು, ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಬೇಕು ಅಂತ ಇತ್ತು. ಬಟ್ ಕೆಲವೊಂದು ರೀಸನ್ಗೆ ಇಷ್ಟು ದಿವಸ ಮುಂದೆ ತಳ್ಳಿದ್ವಿ. ಏನಪ್ಪ ಅದು ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ಎಸ್, ನಾನು ಪ್ರೆಗ್ನೆಂಟ್. ಇವಾಗ ನನಗೆ 5 ಮಂತ್ಸ್. ನಾವು ಪೇರೆಂಟ್ಸ್ ಆಗ್ತಾ ಇದ್ದೀವಿ. ಈ ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಹಂಚ್ಕೋಬೇಕಿತ್ತು, ಅದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನನ್ನ ಈ ಒಂದು ಪ್ರೆಗ್ನೆನ್ಸಿ ಜರ್ನಿ ಹೇಗಿರುತ್ತೆ ಅಂತ ನಾನು ಎಲ್ಲ ಕ್ಯಾಪ್ಚರ್ ಮಾಡಿ ವೀಡಿಯೋಸ್ನ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ತುಂಬ ಖುಷಿಯಾಗುತ್ತೆ, ಎಲ್ಲರಿಗೂ ಖುಷಿಯೇ. ನಮ್ಮ ಫ್ಯಾಮಿಲಿಗೆ ಒಬ್ಬರು ಮೆಂಬರ್ ಬರ್ತಾ ಇದ್ದಾರೆ, ಒಂದು ಪುಟಾಣಿ ಮಗು ಬರ್ತಾ ಇದೆ ಅಂತ ಹೇಳಿದ್ರೆ ಯಾರು ಖುಷಿಯಾಗಲ್ಲ. ಸೊ ಅದೇ ಥರ ನಮ್ಮಿಬ್ರಿಗೂ ತುಂಬ ಖುಷಿ. ಹೇಗೆ ಅನಿಸ್ತು ನಾನು ಪ್ರೆಗ್ನೆಂಟ್ ಅಂತ ಹೇಳಿದಾಗ? ಖುಷಿಯಾಗ್ತಿತ್ತು ಅಂದರೆ ಹೇಳೋಕ್ಕಾಗ್ತಿಲ್ಲ. ಪ್ರಜ್ವಲ್ ಅವರು ಕೂಡ ಖುಷಿ ಪಟ್ಟರು. ಆ ಒಂದು ಕ್ಲಿಪ್ಪಿಂಗ್ಸ್, ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ ಇದೆ. ಸೊ ಅದನ್ನ ಆದರೆ ಆ್ಯಡ್ ಮಾಡ್ತೀನಿ, ಕರೆಕ್ಟಾಗಿ ನನಗೆ ಫ್ರೇಮಲ್ಲಿ ಸಿಕ್ಕಿದ್ರೆ ಆ ಒಂದು ವಿಡಿಯೋನ ಆ್ಯಡ್ ಮಾಡ್ತೀನಿ. ತುಂಬ ಅರ್ಜೆನ್ಸಿಯಲ್ಲಿದ್ದರು ಅವತ್ತಂತೂ, ನನಗೆ ಹೇಳದೇ ಇರೋದಕ್ಕೂ ಆಗ್ತಾ ಇರಲಿಲ್ಲ. ನನಗೆ ಅವತ್ತೇ ಹೇಳಬೇಕಿತ್ತು, ನನಗೆ ಅವತ್ತು ಕನ್ಫರ್ಮ್ ಆಯಿತು ಪ್ರೆಗ್ನೆನ್ಸಿ, ಅವತ್ತೇ ನಾನು ಅವ್ರ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಅವರು ಅರ್ಜೆಂಟಲ್ಲಿ ಇದ್ದರೂ ಪರವಾಗಿಲ್ಲ ಅಂತ ನಾನು ಅವತ್ತು ಶೇರ್ ಮಾಡಿದೆ. ಸೊ ಹಾಗಾಗಿ ನಮಗೆ ಕರೆಕ್ಟ್ ಕ್ಲಿಪ್ಪಿಂಗ್ಸ್ ಯಾವುದು ಸಿಗಲಿಲ್ಲ. ನಾನು ಅವತ್ತು ಹೇಳಬೇಕಾದ್ರೆ ಅವ್ರನ್ನ ಸ್ವಲ್ಪ ಬೇಗ ಬನ್ನಿ, ಇವತ್ತು ಹೊರಗಡೆ ಹೋಗೋದಿದೆ, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಕರೆದಿದ್ದೆ. ಏನು ಅನ್ನಿಸ್ತು ಕರೆದಾಗ? ಸ್ವಲ್ಪ ಗೆಸ್ಸಿದ್ದ ಗೆಸ್ಸಿತ್ತಂತೆ. ಯಾಕಂದರೆ ನಾನು ಮುಂಚೆಯಿಂದನೂ, ನನಗೆ ಯಾವಾಗ ಪೀರಿಯಡ್ಸ್ ಮಿಸ್ ಆಯಿತು ಅವತ್ತಿಂದನೂ ಅದ್ರ ಬಗ್ಗೆನೇ ಮಾತಾಡ್ತಿದ್ವಿ. ಹಾಗಾಗಿ ಅವ್ರಿಗೆ ಅಷ್ಟೊಂದು ಸರ್ಪ್ರೈಸ್ ಅಂತ ಅನಿಸಿಲ್ಲ ಅಂದ್ಕೊಳ್ತೀನಿ. ಬಟ್ ಖುಷಿ ಆಯಿತು, ಖುಷಿ ಪಟ್ಟರು. ಅದಕ್ಕೂ ಮುಂಚೆ ಅವ್ರು ನನಗೆ ಏನು ಹೇಳಿದ್ರು ಅಂತ ಹೇಳಿದ್ರೆ, ಫಸ್ಟ್ ಕನ್ಫರ್ಮ್ ಆಗಲಿ, ಫಸ್ಟ್ ಏನಕ್ಕೆ ಎಕ್ಸೈಟ್ ಆಗ್ತಿ ಅಂತ. ಅದಕ್ಕೋಸ್ಕರ ಫುಲ್ ಕನ್ಫರ್ಮ್ ಆಗೋವರೆಗೂ ಅವರು ಏನೂ ಎಕ್ಸ್ಪ್ರೆಸ್ ಮಾಡಿರಲಿಲ್ಲ ಖುಷಿನ. ಅದಾದ ಮೇಲೆ ತುಂಬಾ ಖುಷಿಪಟ್ಟರು. ನಾನು ಫಸ್ಟ್ ಟೆಸ್ಟ್ ಮಾಡಿದ್ದು ಪ್ರೆಗಾ ನ್ಯೂಸಲ್ಲಿ. ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ, ಡಬಲ್ ಲೈವ್ ಮಾರ್ಕ್ ಬಂದಿದೆ. ನನ್ನ ಲೈವ್ ಪ್ರೆಗ್ನೆನ್ಸಿ ಟೆಸ್ಟನ್ನು ನಾನು ವಿಡಿಯೋ ಹಾಕ್ತೀನಿ. ಖುಷಿ ಆಗ್ತಿದೆ, ಇನ್ನೇನು ಹೇಳೋದಂತ ಗೊತ್ತಿಲ್ಲ. ನಮ್ಮ ಒಂದು ಯೂಟ್ಯೂಬ್ ಫ್ಯಾಮಿಲಿಗೆ ಹೊಸ ಮೆಂಬರ್ ಬರ್ತಾ ಇದ್ದಾರೆ, ನಮ್ಮ ಒಂದು ಪುಟ್ಟ ಪ್ರಪಂಚಕ್ಕೆ ಇನ್ನೊಂದು ಮಗು ಬರ್ತಾ ಇದೆ. ಅದನ್ನು ವೆಲ್ಕಮ್ ಮಾಡ್ಕೊಳ್ಳೋ ಖುಷಿಯಲ್ಲಿ ನಾವಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದನೂ ನಮ್ಮ ಮೇಲೆ ಹೇಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಗೇನಾದರೂ ಹೇಳೋದಿದೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ? ಇವತ್ತಿನ ವಿಡಿಯೋನು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಫಸ್ಟ್ ನಾನು ಚೆಕಪ್ ಹೋಗಿದ್ದು ಓಕೆ, ಪ್ರಜ್ವಲ್ ಅವರು ಕಾಲ್ ಬಂತಂತ ಹೋದರು. ಈ ಒಂದು ಖುಷಿ ವಿಚಾರ ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು. ಹಾಗೆ ನಾನು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿರೋದು, ನನ್ನ ಒಂದು ಪೀರಿಯಡ್ ಮಿಸ್ ಆಗಿ 4 ಡೇಸ್ಗೆ ಟೆಸ್ಟ್ ಮಾಡಿದೆ. ತುಂಬ ಬೇಗನೆ ಟೆಸ್ಟ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂದರೆ ಕೆಲವರು ಒಂದು ವಾರ ವೆಯ್ಟ್ ಮಾಡ್ತಾರೆ, ಇಲ್ಲಾಂದರೆ 40 ಡೇಸ್ ಆಗೋವರೆಗೂ ವೆಯ್ಟ್ ಮಾಡ್ತಾರೆ. ಬಟ್ ನಾನು ಆಗಲೇ ಹೇಳ್ದಂಗೆ ನನಗೆ ವೆಯ್ಟ್ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಹಾಗೆ ನನಗೆ ಮುಂಚೆನೆ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಎಲ್ಲ ಒಂದು ಸ್ವಲ್ಪ ಕಾಣಿಸ್ಕೊಂಡಿತ್ತು. ಸೊ ಹಾಗಾಗಿ ನಾನೆಲ್ಲ ಕನ್ಫರ್ಮ್ ಆಗಿ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಅಂದ್ಕೊಂಡು ನಾನು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದೆ. ಅದು ಪಾಸಿಟಿವೇ ಬಂತು. ಹಾಗಾಗಿ ನಾನು 4 ಡೇಸ್ಗೆ ಟೆಸ್ಟ್ ಎಲ್ಲ ಮಾಡಿಕೊಂಡು ಕನ್ಫರ್ಮ್ ಮಾಡಿಕೊಂಡೆ. ಮತ್ತು ನಾನು 1 ವೀಕ್ ಬಿಟ್ಟು ಹಾಸ್ಪಿಟ್ಲಿಗೆ ಹೋದೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದಕ್ಕೆ. 40 ಡೇಸ್ ಆದ್ರ ಮೇಲೆ ಹೋಗೋಣ ಅಂತ ನಾನು 1 ವೀಕ್ ಬಿಟ್ಟು ಹೋದೆ. ಕನ್ಫರ್ಮೇಷನ್ ಆದರೂ ಸಹ 1 ವೀಕ್ ಬಿಟ್ಟು ನಾನು ಹಾಸ್ಪಿಟ್ಲಿಗೆ ಹೋದೆ. ಅಲ್ಲಿ ಮತ್ತೆ ನನಗೆ ಯೂರಿನ್ ಟೆಸ್ಟ್ ಇತ್ತು. ಸೊ ಅದರಲ್ಲೂ ಪಾಸಿಟಿವ್ ಬಂತು, ಖುಷಿ ಆಯಿತು. ಸೊ ಇದಾಗಿತ್ತು ನನ್ನ ಒಂದು ಪ್ರೆಗ್ನೆನ್ಸಿ ಟೆಸ್ಟ್ ಸ್ಟೋರಿ. ಅದಾದ್ರ ಮೇಲೆ ನನಗೆ 2nd ಮಂತ್ಗೆ ಒಂದು ಸ್ಕ್ಯಾನಿಂಗ್ ಕೊಟ್ಟಿದ್ರು. ಸ್ಟಾರ್ಟಿಂಗ್ ಬೇಸಿಕ್ ಸ್ಕ್ಯಾನಿಂಗ್, ಮಗು ಹಾರ್ಟ್ ರೇಟ್ ಮತ್ತು ಎಷ್ಟು ಟ್ವಿನ್ಸ್ ಅಥವಾ ಸಿಂಗಲ್ ಬೇಬಿನ ಅಂತ ಚೆಕ್ ಮಾಡ್ತಾರಲ್ಲ. ಸೊ ಬೇಸಿಕ್ ಟೆಸ್ಟ್ ಇತ್ತು, ಅದರ ರಿಪೋರ್ಟ್ ಇದು.
ಜಸ್ಟ್ ಸ್ಟಾರ್ಟಿಂಗಲ್ಲಿ ಹಾರ್ಟ್ ಬೀಟ್ ಇರುತ್ತೆ, ಹಾಗೆ ಮಗು ಫಾರ್ಮ್ ಆಗಿರುವಂಥ ಪಿಕ್ಚರ್ಸ್ನ ಹಾಕಿರ್ತಾರೆ. ಇದನ್ನು ನಾನು ಸೆಕೆಂಡ್ ಮಂತ್ಗೆ ಮಾಡಿರೋದು, ನೆಕ್ಸ್ಟ್ ಚೆಕಪ್ಪಿಗೆ ಬರಬೇಕಾದ್ರೆ ಸ್ಕ್ಯಾನ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ಆವಾಗ ಮಾಡ್ಕೊಂಡು ಹೋಗಿದ್ವಿ. ಇದರಲ್ಲಿ ಬೇಬಿ ಹಾರ್ಟ್ ರೇಟ್ ಬಂದು 171 ಇತ್ತು. ತುಂಬಾ ಖುಷಿ ಆಯಿತು, ಯಾಕಂದರೆ ಚೆನ್ನಾಗಿದೆ ಹಾರ್ಟ್ ರೇಟ್ ಎಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಇಷ್ಟು ಲೇಟಾಗಿ ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಗೊತ್ತಿರುತ್ತೆ, ತುಂಬ ಬೇಗ ಅನೌನ್ಸ್ ಮಾಡೋದು ಬೇಡ, ಒಂದು 3 ಮಂತ್ಸ್ ಅಥವಾ 5 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಶೇರ್ ಮಾಡೋಣ ಅಂತ. ಹಾಗಾಗಿ ಈ ಒಂದು ವಿಡಿಯೋನ ಇಷ್ಟು ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಅರ್ಥ ಮಾಡ್ಕೊತೀನಿ ಅಂತ ಅಂದ್ಕೊಳ್ತೀನಿ. ಇವಾಗಲೂ ಅಷ್ಟೇ ಕಂಟಿನ್ಯೂಸ್ ಆಗಿ ಮಾತಾಡ್ತಿರೋದ್ರಿಂದ ಬ್ರೀದಿಂಗ್ ಪ್ರಾಬ್ಲಮ್ ಅನಿಸುತ್ತೆ. ವಿಡಿಯೋನೂ ಮಾಡಬೇಕು ಅಂತ ಇದೆ, ಹಾಗೆ ಅದಕ್ಕೆ ಟೈಮ್ ಕೊಟ್ಟು ಎಡಿಟಿಂಗ್ ಮಾಡೋದಕ್ಕೆ ಬಾಡಿನೂ ಸಪೋರ್ಟ್ ಮಾಡಬೇಕು. ಸೊ ಅದೆಲ್ಲ ನೋಡಿಕೊಂಡು ವಿಡಿಯೋಸ್ನ ಶೇರ್ ಮಾಡ್ತಾ ಇದ್ದೀನಿ. ಬಟ್ ಎಲ್ಲ ಮೂಮೆಂಟನ್ನು ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ಸ್ವಲ್ಪ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಹಾಕ್ತೀನಿ. ನನ್ನ ಒಂದು ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ನೀವೆಲ್ಲರೂ ನನ್ನ ಜೊತೆ ಇರ್ತೀರಾ, ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ನನ್ನ ಒಂದು ಲೈವ್ ಪ್ರೆಗ್ನೆನ್ಸಿ ಟೆಸ್ಟ್ ಹೇಗಿತ್ತು ಅಂತ ವಿಡಿಯೋನ ಶೇರ್ ಮಾಡ್ತೀನಿ, ಹಾಗೆ ಪ್ರಜ್ವಲ್ ಅವರ ರಿಯಾಕ್ಷನ್ ಹೇಗಿತ್ತು ಅಂತ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಇದೆ, ಅದನ್ನು ಸಹ ನೋಡ್ಕೊಂಡು ಬನ್ನಿ. ನಾನು ಪ್ರೆಗ್ನೆನ್ಸ್ ಕಿಟ್ ಯೂಸ್ ಮಾಡಿ ನನ್ನ ಒಂದು ಪ್ರೆಗ್ನೆನ್ಸಿ ಟೆಸ್ಟ್ನ ತೊಗೊಂಡಿದ್ದೆ. ಇದರಲ್ಲಿ ಬೇಗ ರಿಸಲ್ಟ್ ಗೊತ್ತಾಗುತ್ತೆ, ಹಾಗೆ ತುಂಬ ಈಸಿ ಇದೆ, ಹಾಗಾಗಿ ನಾನು ಇದನ್ನೇ ಪ್ರಿಫರ್ ಮಾಡಿದೆ. ನನಗೆ ರೆಗ್ಯುಲರ್ ಸೈಕಲ್ ಇತ್ತು, ಯಾವತ್ತೂ ಪೀರಿಯಡು ನನಗೆ ಒಂದಿನವೂ ಮುಂಚೆ ಅಥವಾ ಲೇಟಾಗಿ ಆಗೋದಿಲ್ಲ. ಸೊ ಹಾಗಾಗಿ ನನಗೆ ಇನ್ನ ಕನ್ಫರ್ಮ್ ಆಯಿತು ಇಲ್ಲ ಪೀರಿಯಡ್ ಮಿಸ್ ಆಗಿದೆ ಅಂತ ಹೇಳಿದ್ರೆ ಪ್ರೆಗ್ನೆನ್ಸಿ ಪಾಸಿಟಿವ್ ಬರುತ್ತೆ ಅಂತ. ಸೊ ಹಾಗಾಗಿ ನಾನು 4 ಡೇಸ್ಗೇ ಟೆಸ್ಟ್ ತೊಗೊಳ್ತಾ ಇದ್ದೀನಿ. ಬೇರೆ ಕಿಟ್ ಬಗ್ಗೆ ಗೊತ್ತಿಲ್ಲ, ನಾನು ಯೂಸ್ ಮಾಡಿಲ್ಲ. ಸೊ ಹಾಗಾಗಿ ಆದರೆ ಪ್ರೆಗ್ನೆನ್ಸಿಯಲ್ಲಿ ನನಗೆ ತುಂಬ ಬೇಗ ರಿಸಲ್ಟ್ ಕಾಣಿಸ್ತು. ಒಂದು 5 ಸೆಕೆಂಡ್ಸ್ಗೇ ನನಗೆ ಅಲ್ಲಿ ಡಬಲ್ ಲೈನ್ ಮಾರ್ಕ್ ಕಂಡೆ. ನಾನು ತುಂಬ ಎಮೋಷ್ನಲ್ ಆದೆ, ಆ ಮೊಮೆಂಟನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೂ ಆಗೋದಿಲ್ಲ. ಕೆಲವೊಂದು ಮೊಮೆಂಟನ್ನ ಫೀಲ್ ಮಾಡಬೇಕಂತಾರಲ್ಲ, ಸೊ ಇದು ಸಹ ಅದೇ ಥರದ ಒಂದು ಮೊಮೆಂಟ್. ಹಿಂದಿನ ದಿನವೇ ನನಗೆ ನಿದ್ದೆನೂ ಸಹ ಇರಲಿಲ್ಲ, ಯಾವಾಗ ನಾಳೆ ಚೆಕ್ ಮಾಡ್ತೀನಿ ಅಂತ ಅಂದ್ಕೊಂಡೆ. ಹಾಗಾಗಿ ನನಗೆ ನಿದ್ದೆನೂ ಬರಲಿಲ್ಲ. ಆವತ್ತಿನ ಬೆಳಗ್ಗೆ ಬೇಗ ಎದ್ದು ನಾನು ಟೆಸ್ಟ್ನ ತೊಗೊಂಡಿದ್ದೆ, ಹಾಗೆ ನೋಡ್ಬೋದು ರಿಸಲ್ಟ್ ಪಾಸಿಟಿವ್ ಬಂದಿತ್ತು. ಇದನ್ನು ನಾನು ಪ್ರಜ್ವಲ್ ಅವ್ರಿಗೆ ಆವತ್ತೇ ಹೇಳಬೇಕು ಅಂತ ಅಂದ್ಕೊಂಡೆ. ನನಗೆ ಯಾವಾಗ ಕನ್ಫರ್ಮ್ ಆಯಿತು ಇಲ್ಲ ಇದನ್ನ ಅವ್ರಿಗೆ ಹೇಳಲೇಬೇಕು ಅಂತ, ಅವ್ರನ್ನ ಲಂಚ್ ಬ್ರೇಕಲ್ಲಿ ಕರೆಸಿದ್ದೆ. ಅರ್ಜೆನ್ಸಿಯಲ್ಲಿದ್ದರು, ರಿಟರ್ನ್ ಹೋಗಬೇಕಾಗಿತ್ತು ಅವ್ರಿಗೆ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗಿ ಅವ್ರಿಗೆ ವಿಷಯನ ತಿಳಿಸಿದೆ. ನೋಡ್ಬೋದು ಅವ್ರ ಫೇಸಲ್ಲಿ ಆ ಖುಷಿ ಎಷ್ಟು ರಿಯಲಾಗಿ ಕಾಣಿಸ್ತಾ ಇದೆ, ಆ ಹ್ಯಾಪಿನೆಸ್ ಆಗಿರ್ಬೋದು, ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕಾಗೋದಿಲ್ಲ. ನಾನು ಒಂದು ಮೂಮೆಂಟ್ ಫುಲ್ ಎಮೋಷ್ನಲ್ ಆದೆ. ಇನ್ನೊಂದು 2 ಮಿನಿಟ್ಸ್ ವೀಡಿಯೋ ಇದ್ದರೆ ನಿಜವಾಗ್ಲೂ ನಾನು ಹತ್ತು ಬಿಡ್ತಿದ್ದೆ ಅನಿಸುತ್ತೆ. ತುಂಬ ಖುಷಿಯಾಗುತ್ತೆ, ನಮ್ಮಿಬ್ಬರ ಪ್ರೀತಿ ಪ್ರತೀಕವಾಗಿ ಒಂದು ಮಗು ಬರ್ತಾ ಇದೆ, ಒಂದು ಜೀವ ಬರ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕಿಂತ ಬೆಸ್ಟ್ ಮೂಮೆಂಟ್ ಲೈಫಲ್ಲಿ ಯಾವುದೂ ಇಲ್ಲ ಅನಿಸುತ್ತೆ. ನೋಡಿದ್ರಲ್ಲ, ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಆ್ಯಡ್ ಮಾಡಿದ್ದೆ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ಖುಷಿ ವಿಚಾರನ ನಿಮ್ಮ ಹತ್ರ ಹೇಳ್ಕೊಳ್ಳೋವರೆಗೂ ನನಗೆ ಸಮಾಧಾನ ಇರಲಿಲ್ಲ, ಯಾಕಂದರೆ ತುಂಬ ವಿಡಿಯೋಸ್ ವೇಟಿಂಗಲ್ಲಿದೆ. ಸೊ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು, ಅದನ್ನೆಲ್ಲ ಪೋಸ್ಟ್ ಮಾಡ್ತೀನಿ. ಯಾರಿಗಾದರೂ ಪ್ರೆಗ್ನೆನ್ಸಿ ಬಗ್ಗೆ ಅಥವಾ ಈ ಒಂದು ಜರ್ನಿ ಬಗ್ಗೆ ಏನಾದರೂ ವಿಷಯ ಗೊತ್ತಿದ್ರೆ ಅದನ್ನ ನನ್ನ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಾನು ತಿಳ್ಕೊಳ್ತೀನಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ವರೆಗೂ ಹೆಲ್ಪ್ ಆಗುತ್ತೆ, ತುಂಬ ಜನ ನೀವು ಮಮ್ಸಿದ್ದಾರೆ ಅವರೆಲ್ರಿಗೂ ಹೆಲ್ಪ್ ಆಗುತ್ತೆ. ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳು ನಮಗೂ ಗೊತ್ತಿರೋದಿಲ್ಲ, ಹಾಗಾಗಿ ನೀವೇನಾದರೂ ಟಿಪ್ಸ್ ಹೇಳಿದ್ರೆ ಅಥವಾ ನೀವೇನಾದರೂ ಒಂದು ಸಲಹೆ ಕೊಟ್ಟರೆ ನಾನು ಖಂಡಿತ ಅದನ್ನ ತೊಗೊಳ್ತೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.